श्रीमदानंदतीर्थभगवत्पादाचार्यगुरुभ्यो नमः। हरिः ओम। श्री त्रिविक्रम पंडिताचार्यर नरसिंहस्तुति इदरल्ली वंदने पद्यवन्नु नावु केळिदेवे। ಈಗ ಎರಡನೆಯ ಪದ್ಯ ಪ್ರಲಯ ರವಿ ಕರಾಲಾಕಾರ ರುಕ್ ಚಕ್ರವಾಲಂ ವಿರಲಯ ದುರು ರೋಚಿ ರೋಚಿತಾ ಶಾಂತರಾಲ ಪ್ರತಿಭಯ ತಮ ಕೋಪಾತ್ಯುತ್ಕಟೋಚ್ಚಟ್ಟಹಾಸಿನ್ दह दह नरसिंहा सह्य वीर्याहितं मे। प्रलय कालद सूर्य अत्यंत तीक्ष्णवागिरताने। ई बेसिगे सूर्यने अत्यंत तीक्ष्ण अंद्रे किमुत प्रलय कालद नरसिंहदेवर ओंदु प्रकाश ಪ್ರಳಯಕಾಲದ ಸೂರ್ಯನ ಪ್ರಕಾಶ ಅದರಂತೆ ಕರಾಲವಾಗಿರತಕ್ಕಂತಹ ನರಸಿಂಹದೇವರ ಪ್ರಭೆ ಚಕ್ರವಾಲ ಅಂದರೆ ಅದರ ಸಮೂಹ ಅದೇನು ಮಾಡುತ್ತೆ ನರಸಿಂಹದೇವರ ಒಂದು ಪ್ರಕಾಶ ಅಂತಂದ್ರೆ ವಿರಲಯ ದುರುರೋಚಿ ರೋಚಿತಾ ಶಾಂತರಾಲ ಭಾರೀ ಪ್ರಕಾಶವಂತರು ಯಾರ್ಯಾರಿದ್ದಾರೆ ಜಗತ್ತಿನಲ್ಲಿ ಸೂರ್ಯ ಚಂದ್ರ ಬೆಳಕು ಇನ್ನೇನೋ ವಿದ್ಯುತ್ತು ಎಲ್ಲ ಪ್ರಕಾಶಗಳನ್ನು ವಿರಲಯತ್ ವಿರಲ ಅಂದರೆ ಅಲ್ಪ ಅಲ್ಪವನ್ನಾಗಿ ಮಾಡಿಬಿಡುತ್ತೆ ಸೂರ್ಯೋದಯ ಆದಾಗ ಯಾವ ರೀತಿ ನಕ್ಷತ್ರಗಳ ಬೆಳಕು ಚಂದ್ರನ ಬೆಳಕು ಇನ್ನು ಇಂತಹ ಬೆಳಕುಗಳೆಲ್ಲ ಯಾವ ರೀತಿ ಪ್ರಕಾಶವನ್ನು ತಾಳೋದಿಲ್ಲ ಆ ತರಹ ಆ ನರಸಿಂಹದೇವರ ಪ್ರಕಾಶ ಹೇಗಿದೆ ಅಂತಂದರೆ ಪ್ರಳಯಕಾಲದ ಸೂರ್ಯನ ಪ್ರಭೆಯಂತೆ ಉಳಿದೆಲ್ಲ ಪ್ರಭಾವಂತರ ಪ್ರಭೆಯನ್ನು ಪ್ರಕಾಶವನ್ನು ಅಲ್ಪೀಕರಿಸ್ತದೆ ತುಚ್ಛೀಕರಿಸ್ತದೆ ದೇವರ ಪ್ರಭೆ ಮುಂದೆ ಯಾರ ಪ್ರಭೆ ಏನು ರೋಚಿ ರೋಚಿತಾ ಶಾಂತರಾಲ ಸಮಸ್ತ ದಿಕ್ಕುಗಳು ಬೆಳ್ಳಂ ಬೆಳಕಾಗಿಬಿಟ್ಟಿದೆ ಆ ನರಸಿಂಹದೇವರ ಒಂದು ಪ್ರಕಾಶದಿಂದ ಪ್ರತಿಭಯ ತಮ ಕೋಪಾತ್ಯುತ್ಕಟೋ ಚಟ್ಟಹಾಸನ್ ಪ್ರತಿಭಯ ಪ್ರತಿಭಯ ಅಂದರೆ ಪ್ರತಿಭಟರಿಗೆ ಭಯಗೊಳಿಸುವ ಬರೇ ಭಯ ಅಲ್ಲ ಅದು ಪ್ರತಿಭಯ ತಮ ಅತ್ಯಂತ ಭಯಗೊಳಿಸುವ ಅತ್ಯುತ್ಕಟವಾಗಿರ್ತಕ್ಕಂತಹ ಆಟೋಪ ಅದು ಕೋಪದ ಆಟೋಪ ಅದರಿಂದ ಕೋಪದ ಆಟೋಪದಿಂದ ನರಸಿಂಹದೇವರು ಒಂದು ಗಗಹಸಿ ನಗುತ್ತಾರೆ ಅಟ್ಟಹಾಸ ಮಾಡ್ತಾರೆ ಉಚ್ಚವಾದ ಅಟ್ಟಹಾಸ ಆ ಅಟ್ಟಹಾಸ ಮಾಡತಕ್ಕಂತಹ ನರಸಿಂಹದೇವರನ್ನು ನೋಡಿದರೆ ನಮ್ಮ ಅಹಿತ ಉಳಿದೀತೆ ಇದ್ದಲ್ಲಿಯೇ ನಷ್ಟವಾಗಿ ಹೋಗುತ್ತೆ ಮೇಲೇಳಲಾಗುವುದಿಲ್ಲ ಸೂರ್ಯನ ಹೊಳಪೇನಿದೆ ಆ ಹೊಳಪು ಸೂರ್ಯನ ಪ್ರಕಾಶವೇನಿದೆ ಆ ಪ್ರಕಾಶಕ್ಕೆ ಉಳಿದವರ ಪ್ರಕಾಶ ಅದು ಬೆಳಗುವುದಿಲ್ಲ ನರಸಿಂಹದೇವರ ಪ್ರಕಾಶ ಅದು ತಾನು ಪ್ರಕಾಶಿಸುವಾಗ ನಮ್ಮ ಯಾರ ಪ್ರಕಾಶವೂ ಅವರ ಮುಂದೆ ಏನು ಮಾಡುವುದಿಲ್ಲ ಅದೆಲ್ಲ ಕೂಡ ನಮಗೆಲ್ಲ ಸೊಕ್ಕು ಅಹಂಕಾರ ಇವೆಲ್ಲ ಇರುತ್ತೆ ಈ ಅಹಂಕಾರ ಸೊಕ್ಕುಗಳಿಗೆ ಹುಟ್ಟಡಗಿಸುವುದು ಆ ನರಸಿಂಹನ ಅಟ್ಟಹಾಸ ನಮ್ಮೆಲ್ಲರ ಭಯಗಳನ್ನು ನಿವಾರಣೆ ಮಾಡತಕ್ಕಂತಹದ್ದು ಆ ನರಸಿಂಹದೇವರ ಪ್ರಕಾಶ
ಆ ನರಸಿಂಹದೇವರ ಒಂದು ಪ್ರತಿಭಯ ತಮ ಕೋಪ ತ್ಯುತ್ಕಟೋ ಚಟ್ಟಹಾಸಿನ್ ಅಂತ ಅಟ್ಟಹಾಸ ಮಾಡತಕ್ಕಂಥವರು ನಮ್ಮೆಲ್ಲರ ಅಜ್ಞಾನವನ್ನು ವಿಪರೀತ ಜ್ಞಾನವನ್ನು ಸಂಶಯವನ್ನು ಎಲ್ಲವನ್ನೂ ನಿವಾರಿಸುವಲ್ಲಿ ಪ್ರಳಯಕಾಲದ ಸೂರ್ಯನ ಪ್ರಕಾಶ ಅದು ನರಸಿಂಹದೇವರ ಪ್ರಕಾಶ ಹೇ ನರಸಿಂಹನೇ ದಹ ದಹ ಸುಡು ಸುಡು ಏನನ್ನು ಸುಡಬೇಕು ಅಹಿತಮ್ಮೆ ನನಗೆ ಅಹಿತ ಏನಿದೆ ಪಾಪ ನನಗೆ ಅಹಿತವಾಗಿರತಕ್ಕಂತಹ ಆಲಸ್ಯ ನನಗೆ ಅಹಿತವಾಗಿರತಕ್ಕಂತಹ ಗುರುದ್ರೋಹ ನನಗೆ ಅಹಿತವಾಗಿರತಕ್ಕಂತಹ ಹರಿಯ ವಿಸ್ಮರಣೆ ನನಗೆ ಅಹಿತವಾಗಿರತಕ್ಕಂತಹ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಏನೇನು ದೋಷಗಳಿವೆ ಏನೇನು ಪಾಪಗಳಿವೆ ಏನೇನು ಮಾಡಬಾರದ್ದಿದೆ ಏನೇನು ಮಾಡಬೇಕಾದದ್ದನ್ನು ಬಿಡುವುದಿದೆ ಅದೆಲ್ಲ ಕೂಡ ನನಗೆ ಅಹಿತವೇ ಆ ಅಹಿತವನ್ನೆಲ್ಲ ಸುಡು ಸುಡು ಎಂಬುದಾಗಿ ಆ ನರಸಿಂಹದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಈ ಶ್ಲೋಕದಲ್ಲಿ ಮೂರನೇ ಶ್ಲೋಕದಲ್ಲಿ ಸರ ಸರ ಬಸಪಾತ ಪಾತಭಾರಾಭಿರಾವ ಪ್ರಚಕಿತ ಚಲ ಸಪ್ತದ್ವಂದ್ವ ಲೋಕಸ್ತು ತತ್ವಂ ರಿಪುರುದಿರ ನಿಷೇಕೇಣೈವ ಶೋಣಾಂಘ್ರಿಶಾಲಿನ್ ದಹ ದಹ ನರಸಿಂಹ ಸಹ್ಯ ವೀರ್ಯಾಹಿತಂ ಮೇ ರಸ ಅಂದರೆ ಸಾಮರ್ಥ್ಯ ವೀರ್ಯ ಸರಸ ವೀರ್ಯದಿಂದ ಸಾಮರ್ಥ್ಯದಿಂದ ಕೂಡಿದ ರಭಸ ಅಂತಂದರೆ ಭಾರೀ ವೇಗದಿಂದ ಏನು ಯುದ್ಧ ಭೂಮಿಯಲ್ಲಿ ನರಸಿಂಹದೇವರ ಒಂದು ಹೆಜ್ಜೆಯನ್ನು ಇಟ್ಟರೆ ಒಂದು ಹೆಜ್ಜೆ ಇಟ್ಟರೆ ನೂರಾರು ಧೂಳು ಹಾರ್ತದೆ ಆನೆ ಹೆಜ್ಜೆ ಇಟ್ಟರೆ ಆದರೆ ನರಸಿಂಹದೇವರೇ ಹೆಜ್ಜೆ ಇಟ್ಟರೆ ಅದರಿಂದ ಏನಾಗಬೇಕು ಹದಿನಾಲ್ಕು ಲೋಕ ಒಂದೇ ರೀತಿಯಾಗಿ ಕಂಪಿಸುವಂತೆ ಆಗುತ್ತೆ ಪ್ರಚಕಿತ ಚಲ ಸಪ್ತದ್ವಂದ್ವ ಲೋಕಸ್ತು ತತ್ವಂ ಆ ನರಸಿಂಹದೇವರ ಹೆಜ್ಜೆ ಹಾಕಿದ ಆ ಧ್ವನಿಗೆ ಹದಿನಾಲ್ಕು ಲೋಕದ ಜನರು ಭಯಭೀತರಾಗಿ ನರಸಿಂಹ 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 ಅಂತ ಸ್ತೋತ್ರ ಶುರು ಮಾಡ್ತಾರೆ ನಾವೆಲ್ಲ ಇವತ್ತು ಹೆದರಿ ನರಸಿಂಹದೇವರ ಸ್ತವನ ಮಾಡ್ತಾ ಇದ್ದೇವೆ ನರಸಿಂಹದೇವರ ಹೆಜ್ಜೆ ಎಲ್ಲಿದೆ ಇಲ್ಲಿ ನಾವು ಸ್ತೋತ್ರ ಮಾಡಲಿಕ್ಕೆ ಕರೋನಾ ಹೆಜ್ಜೆ ಇಟ್ಟಿದೆ ಆದ ಕಾರಣ ಸ್ತೋತ್ರ ಮಾಡ್ತಾ ಇದ್ದೇವೆ ಅಂತ ನಾವೆಲ್ಲ ತಿಳಿದೇವೆ ಆದರೆ ತ್ರಿವಿಕ್ರಮ ಪಂಡಿತಾಚಾರ್ಯ ಅಂತಾರೆ ಕರೋನಾ ಹೆಜ್ಜೆ ಇಟ್ಟಿದ್ದಲ್ಲ ಇದು ನರಸಿಂಹದೇವರೇ ಹೆಜ್ಜೆ ಇಟ್ಟಿದ್ದು ಅಂತ ಯಾಕೆ ಅಂತಂದರೆ ಅವರು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ನಲ್ನುಡಿಗಳನ್ನು ತನ್ನ ಜೀವನ ಉದ್ದಕ್ಕೂ ಹೆಜ್ಜೆ ಹೆಜ್ಜೆಗೂ ಅವುಗಳನ್ನು ಅನುಸಂಧಾನ ಮಾಡತಕ್ಕಂಥವ್ರು ಅವರು ಕರೋನಾ ಬಂದರೆ ಅವರ ದೃಷ್ಟಿಯಲ್ಲಿ ಕರೋನಾ ಬಂದದ್ದಲ್ಲ ನರಸಿಂಹದೇವರೇ ಬಂದದ್ದು ಅವರಿಗೆ ನರಸಿಂಹದೇವರೇ ಹೀಗೆ ಅಂದ್ಕೊಂಡಿರಬೇಕು ಇವರೇನು ಆಲಸಿಗಳು ನನ್ನ ಭಕ್ತರಾದರೂ ಆಲಸಿಗಳಾಗಿಬಿಟ್ಟಿದ್ದಾರೆ ಈ ಆಲಸಿಗಳನ್ನು ಸ್ವಲ್ಪ ಎಬ್ಬಿಸೋಣ ಅಂತಿರಬೇಕು ಆದ ಕಾರಣ ಅವನೇ ಕರೋನಾ ರೂಪದಿಂದ ಬಂದಿದ್ದಾನೆ ಸ್ವತಃ ಪ್ರವೃತ್ತಿ ಅಶಕ್ಯತ್ವಾತ್ ಈಶಾವಾಸ್ಯಮಿದಂ ಜಗತ್ ಸ್ವತಃ ಪ್ರವೃತ್ತಿ ಯಾವುದಕ್ಕೂ ಇಲ್ಲ ತನ್ನ ಪ್ರವೃತ್ತಿಯನ್ನು ಪಡೆಯುವುದಕ್ಕಾಗಿ ಈಶ್ವರನ ಒಂದು ಸಾನ್ನಿಧ್ಯವನ್ನು ಪಡಿಬೇಕು ಹೀಗಾಗಿ ಯಾವುದೇ ಒಂದು ಚಲನೆ ವಲನೆಗಳನ್ನು ಹೊಂದಿದರೆ ಅದು ಭಗವಂತನ ಚಲನೆ ವಲನಗಳಿಂದಲೇ ಚಲಿತವಾದದ್ದು ಹೀಗಾಗಿ ಯಾವುದೇ ವ್ಯಾಧಿಯ ಒಂದು ವೈರಾಣುಗಳು ಅವು ನಮ್ಮೆಡೆಗೆ ಬರಬೇಕಾದರೆ ನರಸಿಂಹನೇ ಆ ರೀತಿಯಾಗಿ ಬಂದಿದ್ದಾನೆ ಯಾಕೆ ಅಂದರೆ ನಮ್ಮ ಆಲಸ್ಯ ನಮ್ಮ ಹರಿಯ ವಿಸ್ಮರಣೆ ನಮ್ಮ ಗುರುಯ ವಿಸ್ಮರಣೆ ಇದರಿಂದ ಭಗವಂತ ಸ್ವಲ್ಪ ಇವರನ್ನು ಈ ದೋಷಗಳಿಂದ ದೂರ ಮಾಡೋಣ ಅನ್ನೋ ಉದ್ದೇಶದಲ್ಲಿ ಬಂದಿದ್ದಾನೆ ಆದ ಕಾರಣ ಆತನ ಇಚ್ಛೆಯಂತೆ ಅವನೇ ಹೊರಗಿನಿಂದ ಭಯ ತಂದ ಭಯಕೃತ್ ಭಯನಾಶನಃ ಒಳಗಿದ್ದು ನರಸಿಂಹ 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 ಅಂತ ಗುರುಗಳ ಮೂಲಕವಾಗಿ ಹೇಳಿಸಿ ಅದನ್ನು ಅನ್ನುವ ಹಾಗೆ ಮಾಡಿ ನಮ್ಮ ಭಯವನ್ನೆಲ್ಲ
ದೂರ ಮಾಡ್ತಾ ಇದ್ದಾನೆ ಹೀಗಾಗಿ ಲೋಕದ್ವಂದ್ವ ಸಪ್ತಲೋಕದ್ವಂದ್ವ 14 ಲೋಕಗಳಿಂದ ಸುತ್ತನಾಗಿದ್ದಾನೆ ನಾವೇನೋ ಭಾರತದಲ್ಲಿ ಇದ್ದ ಕೇವಲ ಹಲವು ಸಜ್ಜನರು ಮಾತ್ರ ಸ್ತೋತ್ರ ಮಾಡ್ತಾ ಇದ್ದೇವೆ ಎಲ್ಲ 14 ಲೋಕದವರು ಸ್ತೋತ್ರ ಮಾಡ್ತಾರೆ ಅಂತ ಹೇಗೆ ಹೇಳೋದು ಈ ಪಿಂಡಾಂಡವೇ ಬ್ರಹ್ಮಾಂಡ ಬ್ರಹ್ಮಾಂಡದಲ್ಲಿ ಇದ್ದದ್ದೆಲ್ಲ ಪಿಂಡಾಂಡದಲ್ಲಿ ಇದೆ ಹೀಗಾಗಿ ಬ್ರಹ್ಮಾದಿ ದೇವತೆಗಳಿಗೆ ಆಶ್ರಯ ಈ ಶರೀರ ಬ್ರಹ್ಮಾದಿ ದೇವತೆಗಳು ಇದ್ದಾರೆ ಇದರಲ್ಲಿ ಆ ಬ್ರಹ್ಮಾದಿ ದೇವತೆಗಳು ಸ್ತೋತ್ರ ಮಾಡದೆ ನಾವು ಸ್ತೋತ್ರ ಮಾಡಲು ಸಾಧ್ಯವೇ ಇಲ್ಲ ನಾನು ಒಂದು ಸಲ ನರಸಿಂಹ ಅಂತಂದ್ರೆ ಅದರೊಳಗೆ ದೇಹಮಾನಿಯಾದ ದೇವತೆ ದೇಹ ಜೀವಮಾನಿಯಾದ ದೇವತೆ ಇಂದ್ರಿಯಾಭಿಮಾನಿ ದೇವತೆಗಳು ಅರ್ಥಾಭಿಮಾನಿ ದೇವತೆಗಳು ಒಳಗಿದ್ದು ನುಡಿದರೆ ತಾನೇ ನಾನು ನುಡಿಯೋದು ಹೀಗಾಗಿ 14 ಲೋಕದ ದೇವತೆಗಳೆಲ್ಲ ಒಬ್ಬ ಜೀವನಲ್ಲಿ ಒಂದ ದೇಹದಲ್ಲಿ ಇದ್ದು ನುಡಿದದ್ದನ್ನು ನಾವು ನುಡಿತೇವೆ ಹೀಗಾಗಿ ಅಂದಿಗೂ ಇಂದಿಗೂ ಅದು 14 ದೇವತೆಗಳ ಲೋಕದ ದೇವತೆಗಳೆಲ್ಲ ಸ್ತೋತ್ರ ಮಾಡುವುದೇ ಆಗಿದೆ ನರಸಿಂಹದೇವರ ಕಾಲುಗಳಿಂದ ಹಿಡಿದು ಮುಡಿವರೆಗೂ ಮುಂದೆ ಸ್ತವನ ಮಾಡುತ್ತಾರೆ ಮೊದಲಿಗೆ ಪಾದಗಳ ಸ್ತವನವನ್ನು ಮಾಡುತ್ತಾರೆ ನರಸಿಂಹದೇವರ ಕಾಲುಗಳು ಅತ್ಯಂತ ಕೆಂಪಾಗಿವೆ ಆದರೆ ಅದಕ್ಕೊಂದು ಹೇತುತ್ಪ್ರೇಕ್ಷೆಯನ್ನು ಮಾಡುತ್ತಾರೆ ತೊಡೆಯಲ್ಲಿ ಹಿರಣ್ಯಕಶಿಪವನ್ನು ಮಲಗಿಸಿಕೊಂಡು ಅವನ ಹೊಟ್ಟೆಯನ್ನು ಹರದಾಗ ಆ ಹೊಟ್ಟೆಯಲ್ಲಿ ಇರುವ ರಕ್ತ ಅದು ನರಸಿಂಹದೇವರ ಪಾದಕ್ಕೆ ಅಭಿಷೇಕ ಮಾಡಿದೆ ಅಂತೆ ಆ ನರಸಿಂಹದೇವರ ಪಾದಕ್ಕೆ ಅವನ ರಕ್ತದಿಂದ ಅಭಿಷೇಕ ಮಾಡಿದಾಗ ಆ ಅಭಿಷಿಕ್ತವಾದದ್ದರಿಂದ ಕಾಲು ಕೆಂಪಾಗಿದೆಯೋ ಏನೋ ಎನ್ನುವಂತೆ ಇದೆ ಅರ್ಥಾತ್ ಶತ್ರುಗಳ ರಕ್ತವನ್ನು ತುಳಿದ ಪಾದ ಅಂದರೆ ಅವರ ಸಂಹಾರ ಮಾಡುತ್ತದೆ ಹೀಗಾಗಿ ಬರೆ ಒಂದು ವ್ಯಾಧಿ ಅಷ್ಟೇ ಅಲ್ಲ ಸಂಸ್ಕೃತಿ ವ್ಯಾಧಿ ನಾಶಕ ಸಂಸಾರದ ವ್ಯಾಧಿಯನ್ನೇ ನಾಶ ಮಾಡತಕ್ಕಂತಹದ್ದು ನರಸಿಂಹನ ಪಾದ ಆದ್ದರಿಂದ ದಹ ದಹ ನರಸಿಂಹ ಅಸಹ್ಯ ವಿರ್ಯಾಹಿತಮ್ಮೆ ನನ್ನ ಅಹಿತವಾದದ್ದೇನದ ಅದನ್ನೆಲ್ಲ ಕೂಡ ನೀನು ದಹ ದಹ ಸುಟ್ಟು ಬಿಡು ನೀನು ಅಸಹ್ಯ ವೀರ್ಯ ಎಂಬುದಾಗಿ ನರಸಿಂಹದೇವರನ್ನು ಸ್ತವನ ಮಾಡಿದ್ದಾರೆ ಶ್ರೀಕೃಷ್ಣಾರ್ಪಣಮಸ್ತು